ಇವರಿಲ್ಲ ಅಂದ್ರೆ ನಾನು ಬದುಕ್ತಾನೆ ಇರಲಿಲ್ಲ. ನಾನು ಬದುಕಿರೋದೇ ಇವರಿಂದಾನೆ. ನಿಮ್ಮ ನೋಡಿದ್ಮೇಲೆ ನನಗೆ ನನ್ನ ಬಂಧು ಬಳಗ ಸಿಕ್ಕಿದಂಗೆ ಆಗೋಗ್ಬಿಡ್ತು. ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತೊಂದು ನಾನು ಹೇಳೋ ಕೊರಟಿರೋ ಕತೆ ತಾಯಿ ಮಗನ ಕತೆ. ಬರೋಬ್ಬರಿ 20-25 ವರ್ಷಗಳಿಂದ ಒಂಟಿಯಾಗಿ ಜೀವನ ಸಾಗಿಸ್ತಿರ್ತಕ್ಕಂಥ ತಾಯಿ ಮಗ. ಇತ್ತೀಚೆಗೆ ಕೆಲವು ತಿಂಗಳ ಹಿಂದೆ ಅಥವಾ ಕೆಲವು ವರ್ಷಗಳ ಹಿಂದೆ ತಾಯಿ ತೀರೋಗ್ತಾರೆ. ತಾಯಿ ತೀರೋದ ಮೇಲೆ ಮಗನ ಪರಿಸ್ಥಿತಿ ಚಿಂತಾಜನಕ ಆಗಿದೆ. ಅವರು ಮದುವೆ ಕೂಡ ಆಗಿಲ್ಲ. ಆದರೆ ಇವತ್ತಿನ ದುಸ್ಥಿತಿ ಏನು ಹೇಳಬೇಕಂತ ಗೊತ್ತಾಗ್ತಿಲ್ಲ. ಇರೋದಕ್ಕೆ ಮನೆ ಇಲ್ಲ, ಊಟ ಮಾಡೋದಕ್ಕೆ ಜಾಗ ಇಲ್ಲ, ಮಲಗೋದಕ್ಕೆ ಜಾಗ ಇಲ್ಲ. ಸಾಕಷ್ಟು ಒದ್ದಾಟವನ್ನು ನಡೆಸ್ತಾ ಇರ್ತಕ್ಕಂಥವ್ರನ್ನ ಸ್ಥಳೀಕರು ಕರ್ಕೊಂಡು ಬಂದಿದ್ದಾರೆ. ಯಾರು ಅವರು, ಏನಾಗಿದೆ ಅವರ ಜೀವನದಲ್ಲಿ, ಯಾಕೆ ಈ ಥರ ಆಯಿತು, ಜೊತೆಗೆ ಅವ್ರ ತಾಯಿಗೆ ಏನಾಗಿತ್ತು, ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋಣ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ. ಸೊ ಪ್ರತಿಯೊಬ್ಬರ ಲೈಫಲ್ಲಿ ಒಂದೊಂದು ಥರ ಘಟನೆಗಳು ನಡೀತಾ ಇರುತ್ತೆ. ಆದರೆ ಯಾರ್ಯಾರ ಜೀವನ ಹೇಗೆ, ಯಾವಾಗ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಅರಿವಿರೋದಿಲ್ಲ. ಸೊ ಚೆನ್ನಾಗಿರೋ ನಾವು ನಾಳೆ ಬೆಳಿಗ್ಗೆ ಏನು ಬೇಕಾದ್ರೂ ಆಗ್ಬೋದು. ಸೊ ಅದಕ್ಕೆ ಸಾಕಷ್ಟು ಉದಾಹರಣೆಗಳು ಸಿಗ್ತಾವೆ ನಿಮಗೆ. ಸೊ ನೋಡ್ಬೋದು. ನಮಸ್ಕಾರ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಿ. ಬನ್ನಿ. ತಮ್ಮ ಹೆಸರು ಸರ್? ಸರ್, ತಮ್ಮ ಹೆಸರು ಅಣ್ಣಪ್ಪ ಸ್ವಾಮಿ. ಅಣ್ಣಪ್ಪ ಸ್ವಾಮಿ ಅಂತಾನೆ. ಯಾರನ್ನ ಕರ್ಕೊಂಡು ಬಂದಿದ್ದೀರಾ ನೀವು? ಸರ್, ಇಲ್ಲಿ ನಮ್ಮ ಸ್ಥಳೀಯರೊಬ್ರು ಬಾಡಿಗೆಗೆ ಅಂತ ಇದ್ರು. ಒಂದು 30 ವರ್ಷದಿಂದ ಇದ್ರು. 30 ವರ್ಷದಿಂದ ಇದ್ರು. ಅವ್ರ ತಾಯಿ ಇದ್ರು. ತಾಯಿ ಏನ್ ಮಾಡಿದ್ರು, ತಾಯಿ ಮಗ ಇಬ್ರು ಜೊತೆಲಿದ್ರು. ತಾಯಿ ತಾಯಿ ಮಗ ಕೂಡ ಇಬ್ರು ಇದ್ರಂತೆ. ಸೊ ಇವಾಗ ಅವ್ರ ತಾಯಿ ತೀರೋಗಿರೋ ಕಾರಣ ಮಗನ್ನ ನೋಡ್ಕೊಳ್ಳೋರು ಯಾರು ಇಲ್ಲ. ಸೊ ಅವ್ರಿಗೆ ಮನೇನು ಕೂಡ ಇಲ್ವಂತೆ. ಸೊ ಇವಾಗ ಅಲ್ಲಿರ್ತಕ್ಕಂಥ ಸ್ಥಳೀಯರು ಅವ್ರನ್ನ ರಕ್ಷಣೆ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ, ತಾವು ನೋಡ್ಬೋದು ಬ್ಯಾಡ್ರಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟರ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಬನ್ನಿ, ತಿಳ್ಕೊಳ್ಳೋಣ ಅವ್ರ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿ, ಮತ್ತು ಅವರ ಇಲ್ಲಿ ಬಂದಿರತಕ್ಕಂಥ ಎಲ್ಲರ ಹತ್ರ ಏನು ವಿಚಾರ ಅಂತ ತಿಳ್ಕೊಳ್ಳೋಣ. ಸೊ ನಮಸ್ಕಾರ ಸರ್, ಎಲ್ಲ ಚೆನ್ನಾಗಿದ್ದೀರಾ? ನೀವು ಕೂಡ ಹ್ಯಾಂಡಿಕ್ಯಾಪ್ ಸರ್? ಹಾಯ್ ಸರ್, ಹಾಯ್. ಬನ್ನಿ ಯಜಮಾನ್ರೆ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಬರ್ರಿ. ಜೀವನ್ ಹಿಡ್ಕೊಳ್ಳಿ ಅದೊಂಚೂರು ಲಗೇಜು ಅಲ್ಲಿಡಿ. ಇವ್ರೇನಾ? ಇವ್ರೇ ಸರ್. ಚೆನ್ನಾಗಿದ್ರಲ್ಲ, ಕಾಲು ಕೈ ಎಲ್ಲ ಚೆನ್ನಾಗಿದೆ. ಅವ್ರಿಗೆ ಬಲ್ಗಡೆ ಸ್ವಾಧೀನ ಇಲ್ಲ. ಓ, ಬಲ್ಗಡೆ ಸ್ವಾಧೀನ. ಯಾಕೆ ಈ ಮಾತು ಕೇಳಿದೆ ಗೊತ್ತಾ? ನೋಡೋರು ಚೆನ್ನಾಗವ್ರಲ್ಲ, ಅವ್ರನ್ನೇನು ಕಾಶ್ರಮ ಸೇರಿಸ್ಕೊಂಡ್ರು ಅಂತಾರೆ. ಇಲ್ಲ ಇಲ್ಲ, ಅವ್ರ ಬಲ್ಗಡೆ ಸ್ವಾಧೀನ ಇಲ್ಲ, ಅವ್ರ ಕೈಲೇನು ಮಾಡೋ ಸ್ಥಿತಿ ಇಲ್ಲ. ಈ ಲೆಗ್ ಇಲ್ಲ, ಈ ಸೈಡ್ ಇಲ್ಲ, ಹೌದಾ? ಓಕೆ, ಏನ್ ಹೆಸರು ನಿಮ್ದು? ಬನ್ನಿ ಬನ್ನಿ ಅಣ್ಣ, ಬನ್ನಿ ಬನ್ನಿ. ಚಪ್ಪಲಿ ಇಲ್ಲ ಬಿಟ್ಬಿಡಿ, ಬನ್ನಿ. ಸೊ ಇವ್ರ ಹೆಸರು ರಾಜಶೇಖರ್ ಅಂತೆ. ನೋಡೋಣ ಬನ್ನಿ, ಅವರ ಕಂಪ್ಲೀಟ್ ಜೀವನದ ಕಥೆಯನ್ನು ಒಂದು ಎರಡು ಮಾತಲ್ಲಿ ಕೇಳೋಣ. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಕಂಪ್ಲೀಟ್ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ, ಅವರು ಬೆಂಗಳೂರಿಗೆ ಬಂದು 25-30 ವರ್ಷ ಆಯಿತು ಅಂತ ಹೇಳ್ತಿದ್ದಾರೆ. ವಾರಸದಾರ್ ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ. ಆಮೇಲೆ ಇವ್ರನ್ನ ಕೇಳಿದಾಗಲೂ ಅವ್ರಿಗೆ ವಾರಸದಾರ್ ಯಾರು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ ನಮಗೆ ಅವ್ರ ವಾರಸದಾರ್ ಇದಾರ ಇಲ್ವಾ, ಏನು ಸರಿಯಾಗಿ ಗೊತ್ತಿಲ್ಲ. ಕೂತ್ಕೊಳ್ಳಿ ಯಜಮಾನ್ರೆ, ಬನ್ನಿ ಕೂತ್ಕೊಳ್ಳಿ ಸರ್. ಅಣ್ಣ, ಯಾವ ಊರು ನಿಮ್ದು? ನಮ್ದು ಆನೆಕಲ್ ಪಕ್ಕದಲ್ಲಿ. ಆನೆಕಲ್ಲಿಂದ ಒಂದ್ 15 ಕಿಲೋಮೀಟರ್ ದೂರದಾಗ. ಹೌದಾ? ಮದ್ವೆ ಆಗಿದ್ರ ತಾವು? ಇಲ್ಲ ಸ್ವಾಮಿ. ಅಣ್ಣ ತಮ್ಮ ಯಾರು ಇಲ್ಲ, ಅವರೆಲ್ಲ ಸುಮ್ಮನೆ ಲೋಕಲ್. ನೀವು? ನಾವು ರಾಜಶೇಖರ್ ಬಂದ್ಬಿಟ್ಟು, ಬಿಟ್ಬಿಟ್ಟೆ ಬಂದ್ಬಿಟ್ಟ ನಾವು. ಅಮ್ಮ ಅಮ್ಮ ಏನ್ ಕೆಲಸ ಮಾಡ್ತಿದ್ರು? ಅವರು ಕಾರ್ಯ ಕೆಲಸ ಮಾಡ್ತಿದ್ರು. ತೀರೋದ್ರ? ತೀರೋದ್ರು. ಅಮ್ಮ ಮಗಳು, ಅಮ್ಮ ಮತ್ತೆ ನೀವು ಯಾರು, ಎಲ್ಲಿದ್ರಿ ನೀವು? ಸ್ವಂತ ಮನೆನ ಬಾಡಿಗೆ ಮನೆನ? ಬಾಡಿಗೆ ಮನೆ. ಬಾಡಿಗೆ ಮನೆ. ಸೊ ಈಗ ಅಮ್ಮ ತೀರೋದ್ಮೇಲೆ ನಿಮ್ಮ ನೋಡ್ಕೊಳ್ಳೋರಿಲ್ವಾ? 15 ವರ್ಷ ಆಗೋಯ್ತು ತೀರೋಗಿ. ಹೌದಾ? ನಾನು ಅವರು ನೆನಪಿನಲ್ಲಿ ನಾನು ಮದ್ವೆ ಆಗಿದ್ದೀರಾ? ಇಲ್ಲ, ಮಳೆ ಬರ್ತಾ ಇದೆ, ಒಳಗೋಗ್ಬಿಡೋಣ ಬನ್ನಿ. ಹಂಗಾರೆ ನಿಮ್ಗೆ ವಾರಿಸ್ತಾರೆ ಯಾರು ಇಲ್ಲ? ಇಲ್ಲ ಸ್ವಾಮಿ. ಇವರೆಲ್ಲ ಏನಾಗ್ಬೇಕು ನಿಮ್ಗೆ? ಇವರೆಲ್ಲ ಅಕ್ಕಪಕ್ಕದವರು, ಸಂಬಂಧಿಕರು ಅಂತ ಹೇಳಿದ್ರೆ ಯಾರು? ಇಲ್ಲ, ಸಂಬಂಧಿಕ ಏನಿಲ್ಲ. ನಾವು ಅಲ್ಲಿ ರೋಡ್ ಸೈಡ್ ನಲ್ಲಿ ಚಿಕ್ಕ ಚಿಕ್ಕ ಮನೆಗಳಲ್ಲಿ ನಾವು ಬಾಡಿಗೆಗಿದ್ದು ಸುಮಾರು ದಿವಸದಿಂದ ಇರೋದ್ರಿಂದ ಅವರು ಸ್ವಲ್ಪ ಪರಿಚಯ ಆದ್ರು. ಊಟ ತಿಂಡಿಗೆ ಏನ್ ಮಾಡ್ತಿದ್ರಿ ಮದ್ವೆ ಆಗಿಲ್ಲ ಅಂದ್ರೆ? ಏನ್ ಮಾಡೋದು, ಅದಕ್ಕೆ ನಿಮ್ಮ ಹತ್ರ ಬಂದು ಸೇರ್ತೀರ ಸ್ವಾಮಿ. ಆಮೇಲೆ ಇಲ್ಲಿ ದುರ್ಚಟಗಳು ಅಂದ್ರೆ ಎಣ್ಣೆ ಸಿಗಲ್ಲ, ಬೀಡಿ ಸಿಗರೆಟ್ ಸಿಗಲ್ಲ, ಅದೆಲ್ಲ ಇಲ್ವೇ ಇಲ್ಲ. ಗೇಟಿಂದ ಆಚೆ ಬಿಡಲ್ಲ, ಇಲ್ಲ ಫೋನ್ ಕೊಡಲ್ಲ. ಆಮೇಲೆ ಅವ್ರನ್ನ ಕರೆಸಿ ಅಂದ್ರು ನಂಗೆ ಕರೆಸಲ್ಲ.
ಯಾಕಂದ್ರೆ ಇರೋದ್ ಹೇಳ್ಬಿಡ್ತೀನಿ, ಹಿಂದೆ ಮುಂದೆ ಏನು ಇಲ್ಲ ಅಲ್ವಾ ಅಣ್ಣ? ಯಾಕಂದ್ರೆ ವಿಡಿಯೋದಲ್ಲಿ ಒಂಥರ ಮಾತಾಡಿ ಇದ್ರೊಂದೊಂಥರ ಮಾತಾಡಕ್ ಆಗಲ್ಲ ಯಾಕಂದ್ರೆ ಎಲ್ಲರನ್ನು ಒಂದೇ ತರ ನೋಡ್ಬೇಕು ನಾವು. ಇವ್ರನ್ನೊಂಥರ ಸ್ಪೆಷಲ್ ಆಗಿ, ಅವ್ರನ್ನೊಂಥರ ಸ್ಪೆಷಲ್ ಆಗಿ ನೋಡಕ್ ಇಷ್ಟ ಪಡಲ್ಲ. ಅರ್ಥ ಎಲ್ಲ ಹೇಳಿದೀನಿ ಸರ್, ನೀವು ವಿಡಿಯೋದಲ್ಲಿ ನೋಡ್ಬಿಟ್ಟು ಎಲ್ಲ ಪ್ರತಿಯೊಂದನ್ನು ಅಲ್ಲಿಂದ ಆಮೇಲೆ ಅವ್ರು ಕರ್ಕ ಬರ್ತಿದ್ದಾರೆ, ಅವ್ರೇನ್ ಬಲವಂತವ ಕರ್ಕ ಬಂದಿದ್ದಾರೆ ಹಿಂಗೆ? ಯಾಕೆ ಅಂದ್ರೆ ಆಮೇಲೆ ನಾಳೆ ಅವ್ರ ಮೇಲೆ ದೂರ ಬರಬಾರ್ದು. ನಾನು ಹೆಂಗೋ ಇಲ್ಲಿದ್ದೆ, ಏನೋ ಕೆಲಸ ಮಾಡ್ಕೊಂಡಿದ್ದೆ, ಆಮೇಲೆ ಕರ್ಕೊಂಡೋಗಿ ಅಲ್ಲಿ ಬಿಟ್ಟರು ಅಲ್ಲ ಕೇಳ್ತಿರೋದು. ನಾಳೆ ಅವ್ರ ಮೇಲೆ ಸಮಸ್ಯೆ ಬರಬಾರ್ದು, ಕರೆಕ್ಟ್ ಅಲ್ವಾ? ಈಗ ನಾಳೆ ಇವ್ರು ಬಂದ್ಬಿಟ್ಟಿಲ್ಲ, ನಾನು ಕರ್ಕೊಂಡ್ ಬಂದ್ರು ಬಲವಂತವಾಗಿ ಅನ್ನೋದು ಬೇಕಾಗಿಲ್ವಲ್ಲ. ಇವರಿಲ್ಲ ಅಂದ್ರೆ ನಾನು ಬದುಕ್ತಾನೆ ಇರಲಿಲ್ಲ. ನಾನು ಬದುಕಿರೋದೆ ಇವರಿಂದಾನೆ, ಇವರೇ ಎತ್ಕೊಂಡ್ಬಂದು ಇಲ್ಲಿ ಬಿಡ್ತಾ ಇರೋದು. ನಿಮ್ಗೆ ಅಂದ್ರೆ ನೆಂಟ್ರು ಗಿಂಟ್ರು ಏನು ಇಲ್ಲ? ಯಾರು ಇಲ್ಲ ಸ್ವಾಮಿ, ನಾನು ಒಬ್ಬ ಬಿಟ್ರೆ ಯಾರು ಇಲ್ಲ. ಎಷ್ಟು ವಯಸ್ಸು ಇವಾಗ ನಿಮ್ಗೆ? 60 ಆಗೋಗೈತೆ, 62 ಆಗೋಗೈತೆ. ಮದ್ವೆ ಆಗದಿರೋದಕ್ಕೆ ಕಾರಣ ಅಯ್ಯ, ನಮ್ ತಾಯಿಗ 20 ವರ್ಷದಿಂದ ಕಾಲ ಇತ್ತಲ್ಲ, ಅವನು ನೋಡ್ಕೊಂಡು ಅವ್ರಿಗೆ ಸಂಪಾದಿಸ್ತಲ್ಲ ಅಲ್ಲ, ಅವ್ರ ತಾಯಿ ಸೇವೆ ಮಾಡ್ಕೊಂಡೆ ವಯಸ್ಸು ಆಗೋಯ್ತು ನಿಮ್ಗೆ, ಮದ್ವೆ ಮಾಡ್ಕೊಳಕ್ಕೂ ಆಗಿಲ್ಲ. ಸರ್, ಈ ವ್ಯಕ್ತಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಇವ್ರನ್ನ ನಾವು ನೋಡಿರೋದ್ರಿಂದ ಇವ್ರಿಗೆ ನಮ್ಮ ಮನಸ್ಸಲ್ಲಿ ಇವ್ರ ಕೊನೆವರೆಗೂ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಏನೋ ಮಾಡ್ಕೊಂಡು ಹೋಗೋಣ, ಅನ್ಎಕ್ಸ್ಪೆಕ್ಟೆಡ್ ಏನಾರ ಡೆಟ್ಕಿತಾರೆ, ಏನೋ ಸಲೀಕು ಸರ್ಕೊಂಡು ಏನೋ ಒಂದು ಮಾಡೋಣ ಅನ್ಕೊಂಡಿದ್ವಿ. ಈ ಅಪ್ಪ ಅವ್ನ ಸ್ವಾಧೀನ ಇಲ್ದಿದ್ರಿಂದ ಊಟಕ್ಕೂ ಕಷ್ಟ ಆಗಿರೋದ್ರಿಂದ ನಾವು ಮಾಡ್ರೆ ಒಂದಿನ ಎರಡು ದಿನ ಮಾಡ್ಬೋದು. ಈಗ ಅದಕ್ಕೋಸ್ಕರ ಇವ್ರಿಗೆ ಕೊನೆ ಒಳ್ಳೆ ಜಾಗ ಅಂದ್ರೆ ಜನಸ್ನೇಹಿ ಯೋಗೇಶ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಣ ಅನಿಸ್ತು. ಫೋನ್ ಎಲ್ಲ ಮಾಡಿದ್ದೆ, ಅವ್ರೊಂದು ಫೀಡ್ಬ್ಯಾಕ್ ಕೊಟ್ಟು ಆಯ್ತು, ಒಂದು ಫಾರ್ಮೆಟ್ ಕಳಿಸ್ತೀನಿ, ಆತರ ಮಾಡ್ಕೊಂಡು ನೀವು ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು 4-6 ವಿಡಿಯೋ ನೋಡಿದ್ದೀನಿ, ಆಮೇಲೆ ಇಲ್ಲಿ ಇವಾಗ ನಾನು ಮಧ್ಯಾಹ್ನದಿಂದ ಇಲ್ಲೇ ಇದ್ದೀನಿ ನೋಡಿದ್ದೀನಿ. ಅದರಿಂದ ಏನಾಯ್ತು ಅಂದ್ರೆ ಒಂದು ಖುಷಿನೇ ಆಯ್ತು, ಈ ಅಪ್ಪಂಗೆ ಒಳ್ಳೆ ಜಾಗ. ಈಗ ಯಾರು ಹಿಂದೆ ಮುಂದೆ ಯಾರು ಇಲ್ಲ, ನಾವು ಮಾಡಿದ್ರೆ 2 ದಿನ ಮಾಡ್ಬೋದು, 3 ದಿನ ಮಾಡ್ಬೋದು, ಇದು ಒಳ್ಳೆ ಜಾಗ ಅನ್ಬಿಟ್ಟು ನಮ್ಗೆ ಅಭಿಪ್ರಾಯ ಚೆನ್ನಾಗಿ ಇರೋದ್ರಿಂದ ನಿಮ್ಮ ಇದಕ್ಕೆ ನಿಮ್ ಸೇಫ್ ಇದಕ್ಕೋಸ್ಕರ ಬಿಟ್ಟು ಹೋಗ್ತಾ ಇದ್ದೀನಿ. ಸರಿ ಅಣ್ಣ, ಮೊಬೈಲ್ ಏನಾದ್ರೂ ಇದೆಯಾ ನಿಮ್ಮ ಹತ್ರ? ಮೊಬೈಲ್ ಕೊಡಿ. ಯಾಕೆಂದ್ರೆ ಇದೆಲ್ಲ ನಮ್ಗೆ ಪಕ್ಕ ಎವಿಡೆನ್ಸ್. ಕೊಡಿ ಸ್ನೇಹಿತರೆ, ಇವ್ರ ಹತ್ರ ಒಂದು ಮೊಬೈಲ್ ಇದೆ, ತಾವು ನೋಡ್ಬೋದು ಯಾವ್ದಿದು. ಸ್ಯಾಮ್ಸಂಗ್ ಅಂತೆ. ಯಾಕೆ ಅಂದ್ರೆ ಅವ್ರ ಹತ್ರ ಏನ್ ತಗೊಂಡಿರ್ತೀವೋ ಅದನ್ನ ನಾವೊಂದು ಸ್ಟೋರೇಜ್ ಮಾಡಿ ಇಟ್ಟಿರ್ತೀವ. ಅಲ್ಲ ಇರ್ಲಿ, ಏನ್ ಗೊತ್ತಾ ಅಣ್ಣ, ನಾವು ಮಾಡೋ ಸೇವೆ ಯಾಕಂದ್ರೆ ಜನರನ್ನ ಮೆಚ್ಚೋದಕ್ ಆಗಲ್ಲ ಇವಾಗ ಕಾಲದಲ್ಲಿ. ನೀವ್ ಎಷ್ಟೇ ಒಳ್ಳೇದ್ ಮಾಡಿ, ಏನಾರ ಮಾಡಿ, 4 ಜನಕ್ಕೆ ಊಟ ಆಗ್ತಾ ಇದೀವಿ, 4 ಜನಕ್ಕೆ ಕಷ್ಟಪಟ್ಟು ಏನೋ 4 ಜನ ಹತ್ರ ಭಿಕ್ಷೆ ಬೇಡ ಅನ್ನೋ ನೋಡ್ಕಂತ ಇದೀವಿ ಅಂದ್ರೆ ಅದ್ರಲ್ಲಿ ಕೊಂಗ್ ಕುಡ್ಕೋರೇ ಜಾಸ್ತಿ. ಏನೋ ಮಾಡ್ತಾವನೆ, ಏನೋ ಬಿಡ್ತಾವನೆ ಅನ್ನೋದು. ಬಟ್ ಇಲ್ಲಿ 4 ದಿನಕ್ಕೆ ಉಪಯೋಗ ಆಗ್ತಾ ಇದೆ. ಒಂದು ದಿನದ ಜೀವನ ನಂದು ಹೆಂಗಿರುತ್ತೆ ಅಂದ್ರೆ ಊಹೆ ಮಾಡ್ಕೊಳಕ್ಕೂ ಆಗಲ್ಲ. ನೀವ್ ಎಷ್ಟು ರಿಸ್ಕ್ ತಗೊಂಡ್ ಎಲ್ಲರೂ ನಾವು ಕಣ್ಣಾರ ನೋಡ್ತಾ ಇದೀವಲ್ಲ. ಈ ಕಣ್ಣ ಆಪರೇಷನ್ ಮಾಡ್ಕೊಂಬಂದ್ರ, ಕಣ್ಣ ಆಪರೇಷನ್ ಮಾಡ್ಕೊಂಡು ಪೇಷಂಟ್ ಗಳು ಕರ್ಕೊಂಬಂದ್ರ, ಈಗ ನೋಡಿದ್ರ ನೀವು, ನಾವು ಇಲ್ಲೇ ಕುಂತೀವಿ, ನೀವು ಒಂದ್ ನಿಮಿಷ ಫ್ರೀ ಇಲ್ಲ. ಜನ ತಿಳ್ಕೊಂಬೋದು ಅವ್ರೇನೋ ಏನಕ್ ಮಾಡ್ತಾರ ಅದಕ್ಕೆ ಇದಕ್ಕೆ ಅಂತ. ನಾನು ಕಣ್ಣಾರ ನೋಡಿರ್ಲಿಲ್ಲ, ನೋಡ್ದೆ ಇವತ್ತು ನನ್ಗೂ ಒಂದ್ ಭಾವನೆ ಬಂತು. ಇವತ್ತು ಒಬ್ಬನ್ ಕರ್ಕೊಂಬಂದ್ ಬಿಟ್ಟಿದೀನಿ, ಒಂದ್ ತಿಂಗ್ಳಿಗೋ ಇಲ್ಲ 2 ತಿಂಗ್ಳಿಗೋ ಬಂದ ಅದಕ್ಕೆ ನೋಡಿದ್ನ, ನನ್ ಕೈಲಾಗಿದ್ದೇನೋ ಏನೋ ಒಂದ್ 25 ಅಕ್ಕಿನೋ ಇಲ್ಲ, ನನ್ ಕೈಲಾಗಿದ್ದೇನೋ. ನೀವು 100 ರೂಪಾಯಿ ಕೊಟ್ರು ಇಸ್ಕೊಂಬೋದು, ಯಾಕಂದ್ರೆ ನೀವು ಮಡಿಕೊಳ್ಳಲ್ಲ ಏನಿಲ್ಲ. ಇಲ್ಲಿ ಪರಿಸ್ಥಿತಿ ನಾವು ನೋಡ್ತಾ ಇದೀವಿ, ನಮ್ ಮನ್ಸ್ಗೆ ಆತರ ಬಂದಿದೆ. ನಾವುನು ಒಂದ್ ತಿಂಗ್ಳಿಗೋ 2 ತಿಂಗ್ಳಿಗೋ 3 ತಿಂಗ್ಳಿಗೋ ಬರ್ತೀವಿ, ನೋಡ್ಕೊಂತೀವಿ. ಆಯ್ತಣ್ಣ, ತಾವೇನ್ ಹೇಳಕ್ ಇಷ್ಟಪಡ್ತೀರ? ಅದೇ ಸರ್, ಇವರು ಅನಾಥ ಇದು ಆಗಿದ್ಕೆ ನಾವೇನ್ ಮಾಡುದ, ನಿಮ್ ಟಿವಿ ನೋಡ್ಬಿಟ್ಟು ನಾವು ಇಲ್ಲೇ ಸೇಫ್ಟಿ ಆಗಿರ್ತದೆ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದಿದೀವಿ. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಬಹಳ ಇದಾಗೈತೆ ಸರ್, ಹೆಮ್ಮೆ ಪಡ್ತೀನಿ ನಾನು. ಇವತ್ತು ಅಷ್ಟೇ ಯಾವ ಇದು ಬೇಡ, ಇಲ್ಲಿ ನಡೀರಿ, ನಮ್ಮ ಅಣ್ಣವ್ರು ಸೇಫ್ಟಿ ಆಗಿ ಇದ್ ಮಾಡ್ತಾರೆ. ಸ್ನೇಹಿತರೆ, ಕೊನೆಗೂ ತಾಯಿ ಮಗ ಇಬ್ಬರೇ ಇದ್ರಂತೆ. ಜೀವನ ನಡೆಸೋದು ಹೇಗ್ ನಡೆಸ್ತಿದ್ರೋ ಗೊತ್ತಿಲ್ಲ. ತಾಯಿ ತೀರೋದ ಮೇಲೆ ಮಗನ ಜೀವನ ಚಿಂತಾಜನಕ ಆಗಿದೆ. ಸೊ ಮನೆ ಇಲ್ಲ, ಮಲ್ಗೋದಕ್ಕೆ ಊಟ ಇಲ್ಲ, ನೀರಿಲ್ಲ, ಕೇಳೋರಿಲ್ಲ, ಹೇಳೋರಿಲ್ಲ, ಸಂಬಂಧಿಕರು ಇದ್ರೇನೆ ಕೇಳಲ್ಲ. ಇವತ್ತು ಯಾರು ಇಲ್ಲ ಅಂದಾಗ ಬೀದಿನೇ ಗತಿ. ಸೊ ಆ ರೀತಿ ಆಗ್ಬಾರ್ದಂತ ಅಕ್ಕಪಕ್ಕ ಇರ್ತಕ್ಕಂಥವ್ರು, ಅವರ ತುಂಬಾ ವರ್ಷಗಳಿಂದ ನೋಡಿರೋಂಥವ್ರು ಒಂದು ಪೊಲೀಸ್ ಸ್ಟೇಷನ್ ಲೆಟರ್ ಮಾಡಿ ಹಾಗೆ ಅವರೆಲ್ಲ ಲೆಟರ್ ಮುಖಾಂತರ ನನಗೆ ಬರ್ಕೊಟ್ಟು ಇಲ್ಲಿಗೆ ಬಿಡಿಸ್ತಾ ಇದಾರೆ. ಅವ್ರ ಹತ್ರ ಒಂದು ಆಂಡ್ರಾಯ್ಡ್ ಒಂದು ಒಂದು ಫೋನ್ ಕೂಡ ಇದೆ ಅವ್ರ ಹತ್ರ. ಸರ್, ನಿಮ್ಮ ಆಯ್ತು ತಗೋ, ಇವಾಗ ತಗಿ.
ಆಸ್ಪತ್ರೆಗೆ ತೋರಿಸ್ತಿರೋ ಚೀಟಿಗಳೇನಾರಿದಾವ ಸರ್? ಹಾಸ್ಪಿಟಲ್ ಹಾಸ್ಪಿಟಲ್ ಅಂದ್ರೆ ಆಗಲ್ಲ, ಅವ್ರಿಗೆ ದುಡ್ಡಿಲ್ಲ. ಹಾಸ್ಪಿಟ್ಲ್ಗೆ ನಾವು ಒಂದ್ಸರಿ ನಾನು ಹೇಳಿದ್ದೀನಿ, ಬಾರಪ್ಪ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ, ಏನೋ ಒಂದು ಇಂಜೆಕ್ಷನ್ ಹಾಕ್ಸನ್ ಅಂತ. ಅಣ್ಣಪ್ಪ ನಾನೆಲ್ಲ ಸ್ಕ್ಯಾನಿಂಗ್ ಗೀನಿಂಗ್ ಎಲ್ಲ ಬರುತ್ತೆ, ನಾನು ದುಡ್ಡಲ್ಲಿ ತರಲಿ ಅಂತ ಹೇಳಿದಾಗ ಗಾರೆ ಕೆಲಸ ಮಾಡೋರು. ಅದು ಗಾರೆ ಕೆಲಸ ಸ್ಟಾಪ್ ಆದ್ಮೇಲೆ ಅವ್ರು ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋದ್ರು. ನಮ್ ಕೈಯಲ್ಲಿ ಅದೇ ಇವ್ರವ್ರ ಜೊತೆ ಹೋಯ್ತಾ ಇದ್ದೆ. ಸ್ನೇಹಿತರೆ ಅವರು ಪಾಪ ಗಾರೆ ಕೆಲಸ ಮಾಡ್ತಿದ್ರಂತೆ. ನಿಮ್ಗೆ ಓಪನ್ ಆಗಿ ಹೇಳಿದೆ ಸರ್, ಅವ್ರದ್ದೇನಿದ್ರು ಅವ್ರ ಪರ್ಸ್ತರ ನಿಮ್ಮ ಹತ್ರ ಹೇಳ್ಕೊಬೇಕು. ಯಾಕಂದ್ರೆ ಈ ನಾಳೆಯಿಂದ ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ನೋಡ್ಕೊಳ್ಳೋ ನೀವು, ಅವ್ರ ಯೋಗಕ್ಷೇಮ ವಿಚಾರ ನೀವು, ಅದನ್ನ ನಿಮ್ಮ ಹತ್ರ ಹೇಳ್ಕೊಬೇಕೆ ಹೊರತು ಅವರು ನಮ್ಮ ಹತ್ರ ಅಲ್ಲ. ನಾವ್ ಇವತ್ತು ಬಿಟ್ಟಿದೀವಿ, ನಮ್ಗೆ ಇಷ್ಟ ಆಯ್ತು ಅಂದ್ರೆ ಒಂದ್ ತಿಂಗಳು 15 ದಿನಕ್ಕೆ ಬರ್ತೀವಿ, ನೋಡ್ಕೊಂಡು ಹೋಯ್ತೀವಿ. ಸರಿ ಅಣ್ಣ, ಆಯ್ತು. ಇಲ್ಲಿ ಸಂಪೂರ್ಣವಾಗಿ ಇರಕ್ಕೆ ಇಷ್ಟ ಇದೆಯಾ ಸ್ನೇಹಿತರೆ? ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇವ್ರ ಹತ್ರ ಇರೋ ಎಲ್ಲಾ ದಾಖಲಾತಿಗಳು ಕೂಡ ಅಂದ್ರೆ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಿದ್ದು ಅಷ್ಟೇ, ಹಾಸ್ಪಿಟಲ್ ಸಂಬಂಧಪಟ್ಟಿದ್ದ ದಾಖಲಾತಿಗಳು ನನ್ನ ಕೈ ಕೊಟ್ಟಿದ್ದಾರೆ. ಬ್ಯಾಂಕ್ ಇದೆಯಾ? ಸರಿ ಅಣ್ಣ, ಎಲ್ಲಾ ಇದ್ರಲ್ಲಿ ಆಧಾರ್ ಕಾರ್ಡ್ ಇಷ್ಟೇ ತಾನೆ? ಪಾನ್ ಕಾರ್ಡ್ ಎಲ್ಲ ಇದು ಒಂದ್ ಫೈಲ್ ಮಾಡಿ ನಾವೊಂದಲ್ಲಿ ಇದ್ರಲ್ಲಿ ಇಟ್ಟಿರ್ತೀವಿ. ಸರಿನಾ? ಓಕೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ, ಸಹಾಯ ಮಾಡಿ. ಈ ಆದಷ್ಟು ಈ ರೀತಿ ವ್ಯಕ್ತಿಗಳು ಎಲ್ಲೇ ಕಂಡು ಬಂದ್ರು ದಯವಿಟ್ಟು ಕರ್ಕೊಂಡು ಬನ್ನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್ ಜಯ ಕಂಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ಏನನ್ಸ್ತು ನಮ್ಮ ಆಶ್ರಮ ನೋಡಿ? ತುಂಬಾ ನನಗೆ ತುಂಬಾ ಖುಷಿ ಆಯ್ತು. ನಿಮ್ಮ ನೋಡಿದ್ಮೇಲೆ ನನಗೆ ನನ್ನ ಬಂಧು ಬಳಗ ಸಿಕ್ಕದಂಗೆ ಆಗೋಗ್ಬಿಡ್ತು. ನಂಬಿಕೆ ಇದೆಯಾ ಇಲ್ಲಿ ಇರ್ಬೋದು ಅಂತ? ನನಗೆ ದುಃಖ ತಡಕಾಗ್ತಾ ಇಲ್ಲ, ದುಃಖ ಬರ್ತಾ ಇದೆ. ನಿಮ್ಮ ನೋಡಿದ್ಮೇಲೆ ನನಗೆ ಆನಂದ ಆಗುತ್ತಾ ಇದೆ, ಆನಂದದಿಂದ ನೋವು ಉಂಟಾಗ್ತೈತೆ. ಅದರಿಂದ ನೋಡಿ ಸರ್, ನಾನು ಇಷ್ಟ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಯಪ್ಪನ ನಾವು ತುಂಬಾ ದಿನದಿಂದ ನೋಡಿ ನಾವು ಅವ್ರದ್ದೇನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ. ನಂದು ಸುಮಾರು ನಾನು ದುಡ್ಡು ಖರ್ಚು ಮಾಡಿದ್ದೀನಿ, ಬಟ್ ನಾನು ಇವತ್ತಿನವರೆಗೂ ಅವ್ರ ಹತ್ರ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ನನಗೆ ಅದ ಅವಶ್ಯಕತೆನೂ ಇಲ್ಲ, ಯಾಕಂದ್ರೆ ಏನೋ ಒಂದು ಇದು ನಮ್ದು, ಇನ್ ಮುಂದಕ್ಕೆ ನಿಮ್ ಜವಾಬ್ದಾರಿ ಕೊಡ್ತಾ ಇದೀವಿ. ಯಾಕಂದ್ರೆ ನೀವು, ನಾನು ಇವಾಗ್ಲೂ ಒಂದ್ ಮಾತು ಹೇಳ್ತೀನಿ, ನಾನ್ ದೇವ್ರಂತೂ ಅಲ್ಲ, ನನ್ ಕೈಲಾಗಿ ಸೇವೆ ನಾನು ಮಾಡಲ್ಲ. ಇಲ್ಲಿ ಊಟ ತಿಂಡಿ ಬಟ್ಟೆಗೆ ಊಟ ತಿಂಡಿ ಬಟ್ಟೆಗೆ ಏನ್ ಮೋಸ ಇಲ್ಲ, ಆರಾಮಾಗಿರ್ಬೋದು. ಇಷ್ಟು ನಾನು ಹೇಳ್ಬಲ್ಲೆ, ಆಯ್ತಾ? ನಾನ್ ಈ ಕೊನೆ ಕ್ಷಣ ನನ್ಗೆ ಯಾರು ಇಲ್ಲ ಅಂದವ್ರಿಗೆ ನಾವಿದೀವಿ, ಇದಷ್ಟೇ ಹೇಳಕ್ಕಾಗೋದು ನನ್ನ ಕೈಲಿ. ಸೊ ನಾನು ಯಾಕೆ ಇದನ್ನೆಲ್ಲ ಮಾಡ್ತೀವಿ ಅಂದ್ರೆ, ಪ್ರತಿಯೊಂದು ಎವಿಡೆನ್ಸ್ ನಮ್ಮನ್ನ ಪ್ರೀತಿಸೋದು ಜನ ಯಾಕೆ ಅಂದ್ರೆ, ನಾವು ಮಾಡೋ ಸೇವೆ, ನಾವು ಮಾಡೋ ಕೆಲಸ ನೋಡೇನೆ ಇಷ್ಟಪಡೋದು. ಅರ್ಥ ಆಯ್ತಾ? ಸೊ ಥ್ಯಾಂಕ್ ಯು, ಒಳ್ಳೇದಾಗ್ಲಿ. ನಿಮ್ಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಆರಾಮಾಗಿ ಇದ್ಬಿಡಿ. ಹಾ, ಸರಿನಾ? ಆಯ್ತು, ಒಳ್ಳೇದಾಗ್ಲಿ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್ ಜಯ ಕಂಟಕ ಮತ್ತೆ ಶನೇಶ್ವರ ಒಳ್ಳೇದ್ ಮಾಡಿ. ನಮಸ್ಕಾರ, ಬನ್ನಿ.